प्रिय वीक्षकरे नमस्कार नम हल्ली सुद्दि यूट्यूब चानल गे स्वागत ರೈತರಿಗೆ ಸಾಲ ಮನ್ನಾದ ಬಗ್ಗೆ ಮಹತ್ವದ ಸುದ್ದಿಯೊಂದು ಬಂದಿದೆ ಹೌದು ಅದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಅದಕ್ಕೂ ಮುನ್ನ ನೀವು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಹಾಗೆ ಬ್ಯಾಂಕಿನಲ್ಲಿ ನಿಮ್ಮ ಸಾಲ ಎಷ್ಟು ಇದೆ ಎಂಬುದನ್ನ ನಮ್ಮ ಕಾಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಸರ್ಕಾರ ಅವಧಿಯಲ್ಲಿ ರಾಜ್ಯದ ರೈತರ ಹಿತದೃಷ್ಟಿಯಿಂದ ರೈತರು ಮಾಡಿದ ಬೆಳೆಸಾಲ ಮನ್ನಾ ಯೋಜನೆ ಘೋಷಣೆಯಾಗಿ 4 ವರ್ಷ ಕಳೆದಿದೆ ಆದರೆ ರಾಜ್ಯದಲ್ಲಿ ಇನ್ನೂ ಸಾವಿರಾರು ಮಂದಿ ಫಲಾನುಭವಿಗಳಿಗೆ ಸಾಲ ಮನ್ನಾ ಯೋಜನೆ ಭಾಗ್ಯ ಸಿಕ್ಕಿಲ್ಲ 2018 ಆಗಸ್ಟ್ 14 ರ ಆದೇಶದ ಪ್ರಕಾರ 2018 ಜುಲೈ 10 ರ ವರೆಗೆ ಬ್ಯಾಂಕ್ ಹಾಗೂ ಸಹಕಾರಿ ಸಂಘಗಳಿಂದ ಬೆಳೆಸಾಲ ಪಡೆದಿದ್ದ ರೈತ ಸದಸ್ಯರ ಹೊರಬಾಕಿ ಸಾಲಗಳಿಗೆ ಗರಿಷ್ಠ ರು 1 ಲಕ್ಷದ ವರೆಗೆ ಸಾಲ ಮನ್ನಾ ಬಗ್ಗೆ ನೀಡಲಾಗಿತ್ತು ಹಲವಾರು ಅಡೆತಡೆಗಳ ಬಳಿಕ ಹೆಚ್ಚಿನ ರೈತರ ಸಾಲ ಮನ್ನಾ ಆಗಿದ್ದು ಹಲವು ಕಂತುಗಳ ಮೂಲಕ ಪಾವತಿಯಾಗಿತ್ತು ಸಹಕಾರಿ ಸಂಘಗಳು ಈ ಯೋಜನೆಯನ್ನು ಫಲಾನುಭವಿಗಳಿಗೆ ತಲುಪಿಸುವ ನಿಟ್ಟಿನಲ್ಲಿ ದುಡಿದು ದಣಿದಿದ್ದರು ಸಾಕಷ್ಟು ಗೊಂದಲಗಳು ಉಂಟಾಗಿ ಮತ್ತೆ ಮತ್ತೆ ದಾಖಲೆಗಳನ್ನು ಸಂಗ್ರಹಿಸಿ ಸರ್ಕಾರಕ್ಕೆ ಸಲ್ಲಿಸುವ ಸಂಕಷ್ಟವು ಎದುರಾಗಿತ್ತು ರೇಷನ್ ಕಾರ್ಡ್ ಆಧಾರ್ ಕಾರ್ಡ್ ಬ್ಯಾಂಕ್ ಖಾತೆ ಇತ್ಯಾದಿ ಒಂದಕ್ಕೊಂದು ತಾಳೆಯಾಗದೆ ಫಲಾನುಭವಿಗಳಿಗೆ ಮೊತ್ತ ಬಿಡುಗಡೆ ತಡವಾಗಿತ್ತು ಇನ್ನು ರೇಷನ್ ಕಾರ್ಡ್ ಆಧಾರ್ ಕಾರ್ಡ್ ಬ್ಯಾಂಕ್ ಖಾತೆ ಸಂಖ್ಯೆ ಬೆಳೆಸಾಲದ ಬದಲು ವಾಯಿದೆ ಸಾಲ ಪಾವತಿಗೆ ಕೊನೆಯ ದಿನಾಂಕ ಇತ್ಯಾದಿ ನಮೂದಿಸುವ ವೇಳೆ ಸಹಜ ತಪ್ಪುಗಳು ಉಂಟಾಗಿದ್ದವು ಅಲ್ಲದೆ ಒಬ್ಬ ಫಲಾನುಭವಿಯ ಮಾಹಿತಿಗೆ ಸುಮಾರು 52 ಕಾಲಂಗಳನ್ನು ಭರ್ತಿ ಮಾಡಬೇಕಾಗಿತ್ತು ಇದರಲ್ಲಿ ಕೆಲವು ಅಗತ್ಯ ಇಲ್ಲದ ಮಾಹಿತಿಗಳನ್ನು ಕೇಳಲಾಗಿತ್ತು ಒತ್ತಡದ ಮಧ್ಯೆಯೂ ತಪ್ಪುಗಳಾಗಿದ್ದವು ಮಾಹಿತಿಗಳು ತಂತ್ರಾಂಶದ ಮೂಲಕ ತುಂಬಿ ಸಲ್ಲಿಸುವ ವ್ಯವಸ್ಥೆ ಇದ್ದು ಬಳಿಕ ಇನ್ನು ಮಾಹಿತಿಗಳು ತಂತ್ರಾಂಶದ ಮೂಲಕ ತುಂಬಿ ಸಲ್ಲಿಸುವ ವ್ಯವಸ್ಥೆ ಇದ್ದು ಬಳಿಕ ಈ ತಂತ್ರಾಂಶ ತೆರೆದುಕೊಳ್ಳುವ ಕಾರಣ ಸಹಕಾರಿ ಸಂಘಗಳ ಸಿಬ್ಬಂದಿಗಳಿಗೆ ನೇರವಾಗಿ ತಪ್ಪಿದ್ದ ಮಾಹಿತಿ ಸರಿಪಡಿಸಲು ಸಾಧ್ಯವಾಗಿಲ್ಲ ಸಾಲ ಮನ್ನಾಕ್ಕೆ ಸಂಬಂಧಪಟ್ಟಂತೆ ಫಲಾನುಭವಿಗಳು ಎಲ್ಲಾ ದಾಖಲೆಗಳನ್ನು ಈಗಾಗಲೇ ಸರ್ಕಾರಕ್ಕೆ ಸಲ್ಲಿಸಲಾಗಿದ್ದು ಸರ್ಕಾರದಿಂದ ಮೊತ್ತ ಬಿಡುಗಡೆಯಾಗಬೇಕಾಗಿದೆ ಧನ್ಯವಾದಗಳು ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದಲ್ಲಿ ನಮ್ಮ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ